ಹೆಲೋ ಫ್ರೆಂಡ್ಸ್, ಲೇಡೀಸ್ ಪ್ರೈಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಟ್ರಾನ್ಸ್ಪರೆಂಟ್ ಇರುವಂತಹ ಫ್ಯಾಬ್ರಿಕ್ಗಳಲ್ಲಿ ಯಾವ ರೀತಿಯಾಗಿ ಬೋಟ್ ನೆಕ್ ಇರುವಂತಹ ಬ್ಲೌಸ್ಗಳನ್ನು ಸ್ಟಿಚ್ ಮಾಡೋದು ಅನ್ನೋದನ್ನು ನೋಡೋಣ. ಈ ಟ್ರಾನ್ಸ್ಪರೆಂಟ್ ಅಂದರೆ ನೆಟ್ ಅಥವಾ ಬ್ರಾಸೋ ಇರುವಂತಹ ಫ್ಯಾಬ್ರಿಕ್ನಲ್ಲಿ ಯಾವ ರೀತಿಯಾಗಿ ಬ್ಲೌಸನ್ನು ಸ್ಟಿಚ್ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ನಾನು ಈ ರೀತಿಯಾದಂತಹ ಬ್ರಾಸೋ ಫ್ಯಾಬ್ರಿಕನ್ನು ತೊಗೊಂಡಿನಿ. ಅದರ ಮ್ಯಾಚಿಂಗ್ ಲೈನಿಂಗ್ ಬಟ್ಟೆಯನ್ನು ಕೂಡ ತೊಗೊಂಡಿನಿ. ಶೈನಿಂಗ್ ಇರುವಂತಹ ಲೈನಿಂಗ್ ಬಟ್ಟೆ, ನೀವು ಬೇಕಿದ್ರೆ ಕಾಟನ್ ಬಟ್ಟೆ ಕೂಡ ತಗೋಬೋದು. ಈ ವಿಡಿಯೋದಲ್ಲಿ ನಾವು ಓನ್ಲಿ ಫ್ರಂಟ್ ಪಾರ್ಟನ್ನು ಯಾವ ರೀತಿ ಕಟ್ ಮಾಡಬೇಕು ಮತ್ತು ಸ್ಟಿಚ್ ಮಾಡಬೇಕು ಅನ್ನೋದನ್ನು ನೋಡೋಣ. ನಾವು ಈಗ ಲೈನಿಂಗ್ ಬಟ್ಟೆಯನ್ನು ಡಬಲ್ ಫೋಲ್ಡ್ ಮಾಡ್ಕೋಬೇಕು. ಮೊದಲಿಗೆ ಡಬಲ್ ಫೋಲ್ಡ್ ಮಾಡ್ಕೊಂಡಾದಮೇಲೆ ಎದೆಯ ಸುತ್ತಳತೆಯನ್ನು ಮಾರ್ಕ್ ಮಾಡ್ಕೋಬೇಕು. ನಮ್ಮ ಈ ಮೆಜರ್ಮೆಂಟ್ ಪ್ರಕಾರ 34 ಇಂಚು ಎದೆಯ ಸುತ್ತಳತೆ ಐತಿ. ಅದರ 4ನೇ ಭಾಗ 8.5 ಇಂಚ್ ಆಯಿತು. 8.5 ಇಂಚ್ಗೆ 1.5 ಇಂಚು ಮಾರ್ಜಿನ್ನು, 2 ಇಂಚು ಟಕ್ಸ್ಗಾಗಿ. ಟೋಟಲಿ ನಾನು 12 ಇಂಚ್ಗೆ ಲೈನಿಂಗ್ ಬಟ್ಟೆಯನ್ನು ಡಬಲ್ ಫೋಲ್ಡ್ ಮಾಡ್ಕೊಂಡಿನಿ. ನೆಕ್ಸ್ಟ್ 14.5 ಇಂಚು ಬ್ಲೌಸ್ನ ಉದ್ದ ರೆಡಿ ಮಾಡ್ಕೋಬೇಕು. 1 ಇಂಚ್ ಎಕ್ಸ್ಟ್ರಾ ಹೊಲಿಗೆ ಮಾರ್ಜಿನ್ಗಾಗಿ. ಟೋಟಲಿ 15.5 ಇಂಚ್ಗೆ ಈ ರೀತಿ ಬ್ಲೌಸ್ನ ಉದ್ದವನ್ನು ಮಾರ್ಕ್ ಮಾಡ್ಕೊಂಡಿನಿ. ನೆಕ್ಸ್ಟ್ ಶೋಲ್ಡರನ್ನು ಫೋಲ್ಡೆಡ್ ಸೈಡಿಂದ 7 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ರಿ. ಇದು ಬೋಟ್ ನೆಕ್ ಆಗಿರೋದ್ರಿಂದ 7 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿನಿ. ಆರ್ಮೋಲ್ನ ಉದ್ದವನ್ನು ಕೂಡ ನಾರ್ಮಲ್ ಬ್ಲೌಸ್ಗಳಿಗಿಂತಲೂ 1 ಇಂಚ್ ಎಕ್ಸ್ಟ್ರಾ ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ಬಾಕ್ಸ್ ಮಾಡ್ಕೊಂಡಿನಿ. ಆರ್ಮೋಲ್ನ ಬಾಕ್ಸನ್ನು ಈಗ ಆರ್ಮೋಲನ್ನು 1 ಇಂಚ್ಗೆ ರೌಂಡ್ ಶೇಪ್ ಮಾಡ್ಕೋಬೇಕು. ಯಾಕಂದರೆ ಇದು ನಾವು ಫ್ರಂಟ್ ಪಾರ್ಟನ್ನು ಕಟ್ ಮಾಡ್ಕೊಳಕ್ತೀವಿ, ಅದಕ್ಕೋಸ್ಕರ 1 ಇಂಚ್ಗೆ ಈ ರೀತಿಯಾಗಿ ರೌಂಡ್ ಶೇಪ್ ಮಾಡ್ಕೋಬೇಕು. ನೆಕ್ಸ್ಟು ಫೋಲ್ಡೆಡ್ ಸೈಡಿಂದ ಬೋಟ್ ನೆಕ್ ಆಗಿರೋದ್ರಿಂದ ಕೊರಳಿನ ಅಗಲವನ್ನು 4 ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿನಿ. ಕೊರಳಿನ ಉದ್ದವನ್ನು ಕೂಡ 4 ಇಂಚ್ಗೆ ಮಾರ್ಕ್ ಮಾಡಿಕೊಂಡು ಈ ರೀತಿಗೆ ಬಾಕ್ಸ್ ಮಾಡ್ಕೊಂಡಿನಿ. ಈಗ ನಾವು ಕೊರಳನ್ನು ಬೋಟ್ ಶೇಪಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿರಿ, ಈ ರೀತಿಯಾಗಿ ಬೋಟ್ ಶೇಪಲ್ಲಿ ಮಾರ್ಕ್ ಮಾಡ್ಕೋಬೇಕು. ಈಗ ಫ್ರಂಟ್ ಪಾರ್ಟ್ನ ಮಾರ್ಕಿಂಗ್ ಪೂರ್ತಿಯಾಗಿ ಮುಗೀತು. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಲೈನಿಂಗ್ ಫ್ಯಾಬ್ರಿಕ್ ಮೇಲೆ ಫ್ರಂಟ್ ಪಾರ್ಟ್ನ ಕಟ್ಟಿಂಗ್ ಮಾಡ್ಕೊಳ್ಳೋಣ. ಈಗ ನಾನು ಮೊದಲಿಗೆ ನಿಮ್ಗೆ ಬ್ಲೌಸ್ ಡಿಸೈನನ್ನು ತೋರಿಸೀನಿ. ಫ್ರಂಟ್ ಪಾರ್ಟಲ್ಲಿ ಯಾವ ರೀತಿ ನಾನು ಸ್ಟಿಚ್ ಮಾಡಾಕ್ತೀನಿ ಅಂಥೇಳಿ. ಆ ರೀತಿಯ ಡಿಸೈನ್ಗಾಗಿ ನಾವು ಸೇಮ್ ಅಳತೆ ಇರುವಂತಹ ಇನ್ನೊಂದು ಲೈನಿಂಗ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೋಬೇಕು. ಅದ್ಯಾಕೆ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ನಾನು ಸ್ಟಿಚಿಂಗ್ ವೇಳೆಯಲ್ಲಿ ತೋರಿಸ್ಕೊಡ್ತೀನಿ. ನಾನೀಗ ಅದೇ ಅಳತೆಯಲ್ಲಿ ಇನ್ನೊಂದು ಲೈನಿಂಗ್ ಪೀಸನ್ನು ಕಟ್ ಮಾಡ್ಕೊಂಡಿನಿ. ಈಗ ನಾವು ಮೇನ್ ಫ್ಯಾಬ್ರಿಕ್ ಮೇಲೆ ಇದನ್ನು ಕಟ್ ಮಾಡ್ಕೊಳ್ಳೋಣ. ಮೇನ್ ಫ್ಯಾಬ್ರಿಕನ್ನು ಡಬಲ್ ಫೋಲ್ಡ್ ಮಾಡ್ಕೋಬೇಕು. ಡಬಲ್ ಫೋಲ್ಡ್ ಮಾಡಿಕೊಂಡು ಕಟ್ ಮಾಡ್ಕೊಂಡಿರುವಂತಹ ಫ್ರಂಟ್ ಪಾರ್ಟನ್ನು ಇದರ ಮೇಲೆ ಕರೆಕ್ಟಾಗಿ ಜೋಡಿಸಿಟ್ಟು ಈಗ ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಳ್ಳೋಣ. ಮೇನ್ ಫ್ಯಾಬ್ರಿಕ್ನ ಫೋಲ್ಡೆಡ್ ಸೈಡು ಮತ್ತು ಲೈನಿಂಗ್ ಬಟ್ಟೆಯ ಫೋಲ್ಡೆಡ್ ಸೈಡು ಒಂದೇ ಕಡೆಗೆ ಬರುವಾಗೆ ಸರಿಯಾಗಿ ಜೋಡಿಸಿಟ್ಕೊಂಡು ಈಗ ಇದನ್ನು ಕಟ್ ಮಾಡ್ಕೋಬೇಕು. ಈಗ ಲೈನಿಂಗ್ ಬಟ್ಟೆಯ ಮೇಲೆ ಮತ್ತು ಮೇನ್ ಫ್ಯಾಬ್ರಿಕ್ ಬಟ್ಟೆಯ ಮೇಲೆ ಟ್ರಾನ್ಸ್ಪರೆಂಟ್ ಇರುವಂತಹ ಬ್ಲೌಸ್ಗಳಿಗಾಗಿ ಕಟಿಂಗ್ ಪೂರ್ತಿಯಾಗಿ ಮುಗೀತು. ಬೋಟ್ ನೆಕ್ ಬ್ಲೌಸ್ನ ಕಟಿಂಗ್ ಪೂರ್ತಿಯಾಗಿ ಮುಗೀತು. ಈಗ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಇದು ಲೈನಿಂಗ್ ಫ್ಯಾಬ್ರಿಕ್ಕು 2 ಪೀಸಸ್ ತೊಗೊಂಡಿನಿ, ಹಾಗೆ ಒಂದು ಮೇನ್ ಫ್ಯಾಬ್ರಿಕ್ ಕಟ್ ಪೀಸು. ಈಗ ಲೈನಿಂಗ್ ಫ್ಯಾಬ್ರಿಕ್ನ 1 ಪೀಸನ್ನು ನಾನು ತೊಗೊಂಡಿನಿ. ಇದನ್ನು ಈ ರೀತಿಯಾಗಿ ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡು ಈಗ ಫ್ರಂಟ್ ಪಾರ್ಟ್ನ ಸೆಂಟರಲ್ಲಿ ಶೋಲ್ಡರ್ ಪಾಯಿಂಟಿಂದ ಕೆಳಗಡೆಗೆ ನಾವು 6.5 ಇಂಚ್ಗೆ ಈ ರೀತಿಯಾಗಿ ಮಾರ್ಕ್ ಮಾಡ್ಕೋಬೇಕು. ಈ ಕಡೆನೂ ಒಂದು ಮಾರ್ಕ್ ಮಾಡ್ಕೊಳ್ರಿ 6.5 ಇಂಚ್ಗೆ. ಈಗ 2 ಇಂಚು ಮೇಲ್ಗಡೆ ಮಾಡ್ಕೋಬೇಕು. ಆರ್ಮೋಲ್ ಕಡೆಗೆ 2 ಇಂಚ್ ಮೇಲ್ಗಡೆ ಪಾಯಿಂಟ್ ತೊಗೊಳ್ರಿ. ಈ 2 ಪಾಯಿಂಟ್ಸ್ಗಳನ್ನು ಈ ರೀತಿಯಾಗಿ ಸೇರಿಸ್ಕೋಬೇಕು. ಬೋಟ್ ಶೇಪ್ ಥರ ಮಾಡ್ಕೋಬೇಕು. ಈಗ ಇದನ್ನು ನಾವು ಕಟ್ ಮಾಡ್ಕೊಳ್ಳೋಣ. ಈ ಮೇಲ್ಗಡೆ ಏನು ಬರ್ತೈತಲ್ಲ, ಕಟ್ ಮಾಡ್ಕೊಂಡಿರುವಂತಹ ಭಾಗದಲ್ಲಿ ಟ್ರಾನ್ಸ್ಪರೆಂಟ್ ಫ್ಯಾಬ್ರಿಕನ್ನು ನಾವು ಅಟ್ಯಾಚ್ ಮಾಡ್ಕೋಬೇಕಷ್ಟೇ. ನೋಡಿರಿ, ಈ ರೀತಿಯಾಗಿ ಒಂದು ಲೈನಿಂಗ್ ಬಟ್ಟೆಯ ಮೇಲೆ ಕಟ್ ಮಾಡ್ಕೊಂಡಿನಿ. ಅದೇ ರೀತಿಯಾಗಿ ನಾವು ಇನ್ನೊಂದು ಬಟ್ಟೆಯ ಮೇಲೂ ಕೂಡ ಇನ್ನೊಂದು ಲೈನಿಂಗ್ ಫ್ಯಾಬ್ರಿಕ್ ಮೇಲೆ ಕಟ್ ಮಾಡ್ಕೊಳ್ಳೋಣ. ಎರಡನ್ನೂ ಕೂಡ ಸರಿಯಾಗಿ ಜೋಡಿಸಿಟ್ಟು ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. 2 ಫೋಲ್ಡೆಡ್ ಸೈಡ್ಸ್ಗಳನ್ನು ಒಂದೇ ಕಡೆಗೆ ಮಾಡಿ ಈ ರೀತಿ ಕಟ್ ಮಾಡ್ಕೋಬೇಕು. ಈಗ ಇದನ್ನು ಒಂದರ ಮೇಲೆ ಒಂದಿಟ್ಟು ಸ್ಟಿಚ್ ಮಾಡ್ಕೋಬೇಕು. ಓನ್ಲಿ ಕೊರಳಿನ ಭಾಗವನ್ನು ಮಾತ್ರ ಈಗ ಕಟ್ ಮಾಡ್ಕೊಂಡಿವಲ್ಲ, ಆ ಭಾಗವನ್ನು ಮಾತ್ರ ಸ್ಟಿಚ್ ಮಾಡ್ಕೋಬೇಕು. ತುಂಬಾ ಈಸಿ ಸ್ಟೆಪ್ಸ್ನಲ್ಲಿ ಯಾವ ರೀತಿಯಾಗಿ ನಾವು ಟ್ರಾನ್ಸ್ಪರೆಂಟ್ ಬ್ಲೌಸ್ಗಳಿಗೆ ಬೋಟ್ ನೆಕ್ಕನ್ನು ಸ್ಟಿಚ್ ಮಾಡ್ಬೋದು ಅನ್ನೋದನ್ನು ನಿಮಗೆ ತೋರಿಸ್ಕೊಡಾಕ್ತೀನಿ. ಈ ರೀತಿಯಾಗಿ 2 ಲೈನಿಂಗ್ ಬಟ್ಟೆಗಳನ್ನು ಕೊರಳಿನ ಭಾಗದಲ್ಲಿ ಜೋಡಿಸಿ ಸ್ಟಿಚ್ ಮಾಡ್ಕೋಬೇಕು. ಈಗ ಇದನ್ನು ಈ ಕಡೆಗೆ 1 ಫ್ಯಾಬ್ರಿಕನ್ನು ಮೇಲ್ಗಡೆಗೆ ತಿರುಗಿಸ್ಬಿಟ್ಟು ಕಟ್ಸ್ಗಳನ್ನು ಕೊಟ್ಟಾದಮೇಲೆ ಈ ರೀತಿಯಾಗಿ ಎಲ್ಲಿ ಸ್ಟಿಚ್ ಮಾಡ್ಕೊಂಡಿರ್ತೀವಲ್ಲ ಅದ್ರ ಮೇಲೇ ಈ ರೀತಿಯಾಗಿ ಇನ್ನೊಂದು ಲೈನ್ ಸ್ಟಿಚ್ ಹಾಕೋಬೇಕು. ಎರಡು ಓಪನ್ ಮಾಡಿಕೊಂಡು
ಈಗ ಇದನ್ನು ಒಂದು ಫ್ಯಾಬ್ರಿಕನ್ನು ಒಳಗಡೆಗೆ ತಿರುಗಿಸ್ಬಿಟ್ಟು ಮೇಲ್ಗಡೆಗೆ ಒಂದು ಲೈನ್ ಸ್ಟಿಚ್ ಹಾಕೊಳ್ಳೋಣ. ಟಾಪ್ ಸ್ಟಿಚ್ಚನ್ನು ಹಾಕೋಬೇಕು. ಸರಿಯಾಗಿ ಕೈಯಿಂದ ಪ್ರೆಸ್ ಮಾಡಿಕೊಂಡ್ರೆ ಬಟ್ಟೆಯನ್ನು ಸರಿಯಾಗಿ ಯಾವುದೇ ರೀತಿಯಲ್ಲಿ ಮುದ್ದೆ ಆಗದಾಗೆ ನೋಡಿಕೊಂಡು, ಅಂದರೆ ಪ್ಲೇಟ್ಸ್ಗಳು ಬರದೇ ಇರದಾಗಿ ನೋಡಿಕೊಂಡು ಕೊರಳಿನ ಭಾಗದಲ್ಲಿ ಒಂದು ಲೈನ್ ಸ್ಟಿಚ್ ಹಾಕ್ಕೊಳ್ರಿ. ಈ ರೀತಿ ಹಾಕೊಂಡಾದ್ಮೇಲೆ ಈಗ ನಾವು ಎಲ್ಲ ಕಡೆಗೂ ಒಂದು ಲೈನ್ ದೊಡ್ಡ ಹೊಲಿಗೆ ಹಾಕೊಳ್ಳೋಣ. ಎರಡು ಬಟ್ಟೆ ಸರಿದಾಡದೇ ಇರಲಿ ಅಂತ ಹೇಳಿ. ನೋಡಿರಿ, ಈ ರೀತಿಯಾಗಿ ಎಲ್ಲ ಕಡೆಗೂ ಕೂಡ ಒಂದು ಲೈನ್ ಸ್ಟಿಚ್ ಹಾಕೊಳ್ಳೋಣ. ಇದರ ಮುಂದಿನ ವಿಡಿಯೋದಲ್ಲಿ ನೀವು ಬ್ಯಾಕ್ ಪಾರ್ಟ್ನ ಕಟಿಂಗ್ ಮತ್ತು ಸ್ಟಿಚಿಂಗ್ ವಿಡಿಯೋವನ್ನು ನೋಡ್ಬೋದು. ಮೇಲ್ಗಡೆ ಐಕಾರ್ಡ್ನಲ್ಲೂ ಕೂಡ ನಾನು ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ನೀವು ಬ್ಯಾಕ್ ಪಾರ್ಟ್ನ ಸ್ಟಿಚಿಂಗ್ ಮತ್ತು ಕಟಿಂಗ್ ವಿಡಿಯೋವನ್ನು ನೋಡ್ಬೋದು. ನೋಡಿರಿ, ಈ ರೀತಿಯಾಗಿ ಎಲ್ಲ ಕಡೆಯೂ ಕೂಡ ದೊಡ್ಡ ಹೊಲಿಗೆಯಿಂದ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ನಾವು ಮೇನ್ ಫ್ಯಾಬ್ರಿಕ್ ತೊಗೋಬೇಕು. ಮೇನ್ ಫ್ಯಾಬ್ರಿಕ್ ತೊಗೊಂಡಾದಮೇಲೆ ಇದ್ರ ಮೇಲೆ ಕರೆಕ್ಟಾಗಿ ಜೋಡಿಸಿ ಇಡಬೇಕು. ಲೈನಿಂಗ್ ಬಟ್ಟೆಯ ಮೇಲೆ ಮೇನ್ ಫ್ಯಾಬ್ರಿಕ್ಕನ್ನು ಕರೆಕ್ಟಾಗಿ ಜೋಡಿಸಿಟ್ಟು ಆರ್ಮೋಲ್ಸ್ಗಳನ್ನು ಸರಿಯಾಗಿ ಜೋಡಿಸ್ಕೊಳ್ರಿ, ಅಂದರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗ್ತೈತಿ. ನೋಡಿರಿ, ಈ ರೀತಿಯಾಗಿ ಜೋಡಿಸಿಟ್ಕೊಂಡು ಪಿನ್ಸ್ಗಳನ್ನು ಕೂಡ ನೀವು ಹಾಕೋಬೋದು. ತುಂಬಾ ಸರಿದಾಡ್ತಿತ್ತು ಎರಡು ಬಟ್ಟೆ ಅಂತಂದ್ರೆ ಮೇನ್ ಫ್ಯಾಬ್ರಿಕ್ ಮತ್ತು ಲೈನಿಂಗ್ ಬಟ್ಟೆ ಸೇರಿಸಿ ನಾವು ಈ ರೀತಿ ಪಿನ್ಸ್ಗಳನ್ನು ಹಾಕ್ಕೊಂಡು ಈ ಭಾಗದಲ್ಲಿ ಒಂದು ಲೈನ್ ಸ್ಟಿಚ್ ಹಾಕೋಬೇಕು. ಅಂದರೆ ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗ್ ಬಟ್ಟೆ ಎರಡನ್ನೂ ಸೇರಿಸಿ ಒಂದು ಲೈನು ಸ್ಟಿಚ್ ಹಾಕೋಬೇಕು. ನೋಡಿರಿ, ಈ ರೀತಿಯಾಗಿ ಸ್ಟಿಚ್ ಮಾಡ್ಕೊಂಡಾದಮೇಲೆ ಪಿನ್ಸ್ಗಳನ್ನೆಲ್ಲ ತೆಗೆದು ಇನ್ನೊಂದು ಲೈನು ಸ್ಟಿಚ್ ಕೂಡ ಹಾಕೋಬೋದು ನೀವು. ಈಗ ಕೊರಳಿನ ಭಾಗದಲ್ಲಿ ನಾವು ಫಿನಿಶಿಂಗ್ ಮಾಡ್ಕೋಬೇಕು. ಫಿನಿಶಿಂಗ್ ಆಗಿ ನಾನು ಮೇನ್ ಫ್ಯಾಬ್ರಿಕ್ನ ಕ್ರಾಸ್ ಪಟ್ಟಿಯನ್ನು ತೊಗೊಂಡಿನಿ. ಈ ಕ್ರಾಸ್ ಪಟ್ಟಿಯನ್ನು ಡಬಲ್ ಫೋಲ್ಡ್ ಮಾಡಿಕೊಂಡು ಬ್ಲೌಸ್ನ ಉಲ್ಟಾ ಸೈಡ್ ಅಟ್ಯಾಚ್ ಮಾಡ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ಉಲ್ಟಾ ಸೈಡ್ ಅಟ್ಯಾಚ್ ಮಾಡಿಕೊಂಡು ಒಂದು ಲೈನ್ ಸ್ಟಿಚ್ ಹಾಕ್ಕೊಳ್ಳೋಣ. 2 3 ಪಾಯಿಂಟ್ನಷ್ಟು ನಾವು ಮಾರ್ಜಿನನ್ನು ಇಟ್ಕೊಂಡು ಒಂದು ಲೈನು ಸ್ಟಿಚ್ ಹಾಕ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ಡಬಲ್ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ಳೋಣ. ಈ ರೀತಿ ಸ್ಟಿಚ್ ಹಾಕ್ಕೊಂಡಾದಮೇಲೆ ಎಲ್ಲ ಕಡೆಯೂ ಕೂಡ ನಾವು ಸಣ್ಣ ಸಣ್ಣ ಕಟ್ಸ್ಗಳನ್ನು ಕೊಡಬೇಕು. ಎಲ್ಲಿ ನಾವು ಸ್ಟಿಚ್ ಹಾಕ್ಕೊಂಡಿವೋ ಅಲ್ಲೆಲ್ಲ ಕಟ್ಸ್ಗಳನ್ನು ಕೊಡಬೇಕು. ಈ ರೀತಿ ಕಟ್ಸ್ ಕೊಡೋದ್ರಿಂದ ಯಾವುದೇ ರೀತಿಯಾದ ರಿಂಕಲ್ಸ್ಗಳು ಬೀಳೋದಿಲ್ಲ. ತಿರುಗಿಸಿ ಸ್ಟಿಚ್ ಮಾಡ್ಕೋಬೇಕಾದ್ರೆ ರಿಂಕಲ್ಸ್ಗಳು ಬೀಳೋದಿಲ್ಲ. ಈಗ ಇದನ್ನು ಸೀದಾ ಸೈಡು ಫೋಲ್ಡ್ ಮಾಡ್ಕೊಳ್ರಿ. ಫೋಲ್ಡ್ ಮಾಡಿಕೊಂಡು ಸೀದಾ ಸೈಡೇ ಫ್ಯಾಬ್ರಿಕ್ನ ಸೀದಾ ಸೈಡೇ ನಾವು ಈಗ ಒಂದು ಲೈನ್ ಸ್ಟಿಚ್ ಹಾಕ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ಪಟ್ಟಿಯನ್ನು ಉಲ್ಟಾ ತಿರುಗಿಸ್ಬಿಟ್ಟು ಪಟ್ಟಿಯನ್ನು ನಾವು ಉಲ್ಟಾ ಸೈಡ್ ಹಚ್ಕೊಂಡಿವಿ. ಈಗ ಸೀದಾ ಸೈಡ್ ತಿರುಗಿಸ್ಕೊಂಡು ಸ್ಟಿಚ್ ಹಾಕ್ಕೊಳ್ಳಾಕ್ತೀವಿ. ನೋಡಿರಿ, ಈ ರೀತಿಯಾಗಿ ಕೊರಳಿನ ಭಾಗವನ್ನು ಫಿನಿಶಿಂಗ್ ಮಾಡ್ಕೊಳ್ಳೋದಾಯಿತು. ಇದ್ರ ಮೇಲೆ ಈಗ ಇನ್ನೊಂದು ಲೈನ್ ಸ್ಟಿಚ್ ಹಾಕ್ಕೋತೀನಿ. ಈಗ ನಾವು ಟಕ್ಸ್ನ ಮಾರ್ಕಿಂಗ್ ಮಾಡ್ಕೋಬೇಕು. ಟಕ್ಸ್ ಮಾರ್ಕಿಂಗ್ ಮಾಡ್ಕೊಳ್ಳೋಕ್ಕಿಂತ ಮುಂಚೆ 3 ಫ್ಯಾಬ್ರಿಕನ್ನು ಸೇರಿಸ್ಬಿಟ್ಟು ಕೆಳಗಡೆ ಒಂದು ಲೈನು ದೊಡ್ಡ ಹೊಲಿಗೆಯಿಂದ ಸ್ಟಿಚ್ ಹಾಕ್ಕೊಳ್ಳೋಣ, ಬಟ್ಟೆ ಸರಿದಾಡದೇ ಇರಲಿ ಅಂಥೇಳಿ. ನೋಡಿರಿ, ಈ ರೀತಿಯಾಗಿ ದೊಡ್ಡ ಹೊಲಿಗೆಯಿಂದ ಸ್ಟಿಚ್ ಹಾಕ್ಕೊಂಡಾದಮೇಲೆ ಸೈಡಲ್ಲಿರುವಂತಹ ಎಕ್ಸ್ಟ್ರಾ ಫ್ಯಾಬ್ರಿಕನ್ನು ಕಟ್ ಮಾಡ್ಕೋತೀನಿ. ನೆಕ್ಸ್ಟ್ ನಾವು ಟಕ್ಸ್ನ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಟಕ್ಸ್ನ ಮಾರ್ಕಿಂಗಾಗಿ ನಾವು ಸೆಂಟರಲ್ಲಿ ಒಂದು ಲೈನ್ ಹಾಕ್ಕೋಬೇಕು. ಕರೆಕ್ಟಾಗಿ ಬಟ್ಟೆಯನ್ನು ಫೋಲ್ಡ್ ಮಾಡಿಕೊಂಡು ಸೆಂಟರ್ ಪಾಯಿಂಟನ್ನು ಮಾರ್ಕ್ ಮಾಡ್ಕೊಳ್ರಿ. ನೋಡಿರಿ, ಈ ರೀತಿಯಾಗಿ ಮಾರ್ಕ್ ಮಾಡಿಕೊಂಡು ಸೆಂಟರ್ ಲೈನನ್ನು ಕರೆಕ್ಟಾಗಿ ಚಾಕಿಂದ ಮಾರ್ಕ್ ಮಾಡ್ಕೊಳ್ರಿ. ಮಾರ್ಕ್ ಮಾಡ್ಕೊಂಡಾದಮೇಲೆ ಆ ಪಾಯಿಂಟಿಂದ ಎರಡು ಕಡೆಗೂ ನಾವು 3.5 ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಈ 34 ಎದೆ ಸುತ್ತಳತೆ ಇರುವಂತಹ ಮೆಜರ್ಮೆಂಟ್ ಪ್ರಕಾರ 3.5 ಇಂಚ್ಗೆ ಮಾರ್ಕ್ ಮಾಡ್ಕೋಬೇಕು. ಶೋಲ್ಡರಿಂದ ಕೆಳಗಡೆಗೆ 10 ಇಂಚ್ಗೆ ಮಾರ್ಕ್ ಮಾಡಿಕೊಂಡು 2 ಪಾಯಿಂಟ್ಸ್ಗಳನ್ನು ಸೇರಿಸಿ ಕೆಳಗಡೆಗೆ ಒಂದು ಲೈನ್ ಡ್ರಾ ಮಾಡ್ಕೊಳ್ರಿ. ಆ ಪಾಯಿಂಟಿಂದ ನಾವು ಟಕ್ಸನ್ನು ಸ್ಟಿಚ್ ಮಾಡ್ಕೋಬೇಕು. 1 ಇಂಚು ಅಗಲ ಇರುವಂತಹ ಟಕ್ಸನ್ನು ಸ್ಟಿಚ್ ಮಾಡ್ಕೊಳ್ರಿ. ನೋಡಿರಿ, ಈ ರೀತಿಯಾಗಿ 0 ಪಾಯಿಂಟಿಂದ ಸ್ಟಾರ್ಟ್ ಮಾಡಿ ಕೆಳಗಡೆಗೆ ಬಂದ ಹಾಗೆ 1 ಇಂಚು ಅಗಲ ಇರುವಂತಹ ಟಕ್ಸನ್ನು ಸ್ಟಿಚ್ ಮಾಡ್ಕೋಬೇಕು.
ನೋಡಿರಿ ಈ ರೀತಿಯಾಗಿ ಎರಡು ಕಡೆಗೂ ನಾನು ಟಕ್ಸನ್ನು ಸ್ಟಿಚ್ ಮಾಡ್ಕೊಂಡಿನಿ. ನೆಕ್ಸ್ಟ್ ಎಕ್ಸ್ಟ್ರಾ ಪಾರ್ಟನ್ನು ಟ್ರಿಮ್ ಮಾಡ್ಕೊಳ್ರಿ ಕೆಳಗಡೆಗೆ ಮಾಡಿಕೊಂಡು ಕೆಳಗಡೆ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೋಬೇಕು ನಾವು. ನಾನು 2 ಇಂಚು ಅಗಲ ಇರುವಂತಹ ಪಟ್ಟಿಯನ್ನು ತಗೊಂಡು ಅದನ್ನು ಡಬಲ್ ಫೋಲ್ಡ್ ಮಾಡಿಕೊಂಡು ಬ್ಲೌಸನ್ನು ಸೀದಾ ಇಟ್ಕೊಳ್ರಿ. ಅದ್ರ ಮೇಲೆ ಈ ರೀತಿಯಾಗಿ ಪಟ್ಟಿಯನ್ನು ಡಬಲ್ ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಹಾಕೋಬೇಕು. ಯಾವ ರೀತಿಯಾಗಿ ನಾವು ನಾರ್ಮಲ್ ಬ್ಲೌಸ್ಗಳಲ್ಲಿ ಪಟ್ಟಿಯನ್ನು ಅಟ್ಯಾಚ್ ಮಾಡ್ಕೋತೀವಿ ಕೆಳಗಡೆಗೆ ಹಿಂಭಾಗದಲ್ಲಿ, ಬ್ಲೌಸ್ನ ಹಿಂಭಾಗದಲ್ಲಿ, ಅದೇ ರೀತಿಯಾಗಿ ಈ ಪಟ್ಟಿಯನ್ನು ನಾವು ಅಟ್ಯಾಚ್ ಮಾಡ್ಕೋಬೇಕು ಫ್ರಂಟ್ ಪಾರ್ಟಲ್ಲೂ ಕೂಡ. ಇದು ಸಿಂಗಲ್ ಟಕ್ಸ್ ವಿತೌಟ್ ಕ್ರಾಸ್ ಬೆಲ್ಟ್ ಇರೋದ್ರಿಂದ ಈ ರೀತಿಯಾಗಿ ನಾವು ಕೆಳಗಡೆಗೆ ಪಟ್ಟಿಯನ್ನು ಹಚ್ಕೊಂಡು ಫಿನಿಶಿಂಗ್ ಮಾಡ್ಕೋಬೇಕಾಗ್ತೈತಿ. ಮತ್ತು ಇದನ್ನು ಪಟ್ಟಿನ ಒಳಗಡೆಗೆ ಸೇರಿಸ್ಬಿಟ್ಟು ಮೇನ್ ಫ್ಯಾಬ್ರಿಕ್ ಮೇಲೆ ಟಾಪ್ ಸ್ಟಿಚ್ಚನ್ನು ಹಾಕೋಬೇಕು. ದೊಡ್ಡ ದೊಡ್ಡ ಹೊಲಿಗೆಯಿಂದ ಸ್ಟಿಚ್ ಹಾಕ್ಕೊಳ್ಬೋದು ನೀವು. ಆಮೇಲೆ ಹೆಮ್ಮಿಂಗ್ ಮಾಡಿಕೊಂಡು ಹೊಲಿಗೆಯನ್ನು ಉಚ್ಕೊಳ್ಬೋದು. ನೋಡಿರಿ ಈ ರೀತಿಯಾಗಿ ಫ್ರಂಟ್ ಪಾರ್ಟನ್ನು ರೆಡಿ ಮಾಡ್ಕೊಂಡಿವಿ. ಈಗ ಈ ಬ್ಲೌಸ್ಗೆ ಎಕ್ಸ್ಟ್ರಾ ಲುಕ್ ಕೊಡೋದಕ್ಕೆ ಮೇನ್ ಫ್ಯಾಬ್ರಿಕ್ ಮತ್ತು ಲೈನಿಂಗ್ ಬಟ್ಟೆಯನ್ನು ಸೇರಿಸಿ ಸ್ಟಿಚ್ ಮಾಡ್ಕೊಂಡಿರುವಂತಹ ಭಾಗದಲ್ಲಿ ಒಂದು ಲೈನ್ ಲೇಸನ್ನು ಸ್ಟಿಚ್ ಮಾಡ್ಕೋತೀನಿ. ನೀವು ಯಾವುದಾದ್ರೂ ಮ್ಯಾಚಿಂಗ್ ಲೇಸ್, ಸ್ಯಾರಿ ಮ್ಯಾಚಿಂಗ್ ಲೇಸ್ ಕೂಡ ಅಟ್ಯಾಚ್ ಮಾಡ್ಕೋಬೋದು. ನೋಡಿರಿ ಈ ರೀತಿಯಾಗಿ ನಾನು ಲೇಸನ್ನು ಅಟ್ಯಾಚ್ ಮಾಡ್ಕೊಂಡಿನಿ. ಈಗ ಫ್ರಂಟ್ ಪಾರ್ಟ್ನ ಕಟಿಂಗ್ ಮತ್ತು ಸ್ಟಿಚಿಂಗ್ ಪೂರ್ತಿಯಾಗಿ ಮುಗೀತು. ಟ್ರಾನ್ಸ್ಪರೆಂಟ್ ಫ್ಯಾಬ್ರಿಕ್ ಇರುವಂತಹ ಬ್ಲೌಸ್ಗಳಿಗೆ ಬೋಟ್ ನೆಕ್ ಬ್ಲೌಸನ್ನು ಯಾವ ರೀತಿ ಕಟ್ ಮಾಡಬೇಕು ಮತ್ತು ಸ್ಟಿಚ್ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಟ್ಟಿನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದರ ಬ್ಯಾಕ್ ಪಾರ್ಟನ್ನು ಯಾವ ರೀತಿ ಕಟ್ ಮಾಡಬೇಕು ಮತ್ತು ಸ್ಟಿಚ್ ಮಾಡಬೇಕು ಅನ್ನೋ ವಿಡಿಯೋವನ್ನು ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.